24 ಕನ್ನಡ ನ್ಯೂಸ್ಗೆ ಸ್ವಾಗತ. ಬಿಜೆಪಿ ಅವರು ಎಷ್ಟು ಜನರಿಗೆ ಯಾವ ರೀತಿ ಟಾರ್ಚರ್ ಮಾಡ್ತಾ ಇದ್ದಾರೆ ಎಂಬುದು ಎಲ್ರಿಗೂ ಗೊತ್ತಿದೆ. ಬಿಜೆಪಿ ದ್ವೇಷದ ರಾಜಕಾರಣಕ್ಕೆ ನಾನೇ ದೊಡ್ಡ ಸಾಕ್ಷಿ. 4 ವರ್ಷಗಳಿಂದ ನಾನು ಊರಿಗೆ ಕ್ಷೇತ್ರಕ್ಕೆ ಹೋಗಿಲ್ಲ. ಜನ ಇಲ್ಲಿಗೆ ಬಂದು ನನ್ನ ಮುಂದೆ ನಿಲ್ಲುವ ಪರಿಸ್ಥಿತಿ ಬಂದಿದೆ ಅಂತ ಶಾಸಕ ವಿನಯ್ ಕುಲಕರ್ಣಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಕಾಂಗ್ರೆಸ್ ದ್ವೇಷ ರಾಜಕಾರಣ ಮಾಡ್ತಾ ಇದೆ ಎಂಬ ಸಂಸದ ಜಗದೀಶ್ ಶೆಟ್ಟರ್ ಹೇಳಿಕೆಗೆ ಪ್ರತಿಕ್ರಿಯಿಸಿ, ಬಿಜೆಪಿಯವರು ಮಾಡಿದ ದ್ವೇಷದ ರಾಜಕಾರಣ ನಾವ್ಯಾರು ಕೂಡ ಮಾಡಿಲ್ಲ. ಕ್ಷೇತ್ರದಲ್ಲಿ ನಾನು ಶಾಸಕನಾಗಿ ಆಯ್ಕೆಯಾಗಿ ಬಂದಿದ್ದೇನೆ. ಬೆಳಿಗ್ಗೆಯಿಂದ ರಾತ್ರಿವರೆಗೂ ಜನರ ಭೇಟಿ ಮಾಡ್ತೀನಿ. ಮುನಿರತ್ನ ವಿಚಾರದಲ್ಲಿ ಏನು ದ್ವೇಷದ ರಾಜಕೀಯ ಆಗಿದೆ? ಅವರು ಮಾತನಾಡಿ ಇದನ್ನೆಲ್ಲ ಮಾಡಿಕೊಂಡಿದ್ದಾರೆ. ಯಾರೇ ಇರಲಿ ಅಷ್ಟು ಕೀಳಾಗಿ ಮಾತನಾಡಬಾರದು. ಅವರು ಮಾಡಿದ್ದು ತಪ್ಪು ಅಂತ ಕಿಡಿಕಾರಿದ್ರು. ಮುನಿರತ್ನ ವಿರುದ್ಧ HIV ಇಂಜೆಕ್ಷನ್ ಮಾಡುವ ಆರೋಪ ವಿಚಾರಕ್ಕೆ ಪ್ರತಿಕ್ರಿಯಿಸಿ, ರಾಜಕಾರಣಕ್ಕೆ ನಾವು ಯಾವ ಉದ್ದೇಶಕ್ಕೆ ಬಂದಿರ್ತೀವಿ ಎನ್ನುವುದು ನಮಗೆ ಗೊತ್ತಿರಬೇಕು. ರಾಜಕೀಯ ಸಂಪೂರ್ಣ ಕಮರ್ಷಿಯಲ್ ಆಗಿಬಿಟ್ಟಿದೆ. ರಾಜಕಾರಣಿಗಳ ಜೊತೆಗೂ ಕೂಡ ಜನ ಕಮರ್ಷಿಯಲ್ ಆಗಿದ್ದಾರೆ. ಹೀಗಾಗಿ ಸಂಪೂರ್ಣ ವ್ಯವಸ್ಥೆ ಕೆಟ್ಟು ಹೋಗಿದೆ. ಉತ್ತರ ಕರ್ನಾಟಕದ ರಾಜಕಾರಣಿಗಳು ಮಾನ ಮರ್ಯಾದೆಗೆ ಅಂಜು ಬದುಕುತ್ತಾರೆ. ಆದರೆ ಬೆಂಗಳೂರು ಸಿಟಿಯಂತಹ ವ್ಯವಸ್ಥೆಯಲ್ಲಿ ಯಾರು ಏನು ಮಾಡ್ತಾ ಇದ್ದಾರೆ ಎನ್ನುವುದು ಗೊತ್ತಾಗುವುದೇ ಇಲ್ಲ. ಒಳ್ಳೆಯವರು ಯಾರು, ಕೆಟ್ಟವರು ಯಾರು ಎಂದು ನೋಡಿ ಜನ ಆಯ್ಕೆ ಮಾಡಬೇಕು ಅಂತ ಅಭಿಪ್ರಾಯಪಟ್ಟಿದ್ದಾರೆ. ಪಂಚಮಸಾಲಿ ಹೋರಾಟದಲ್ಲಿ ಸಮುದಾಯದ ಶಾಸಕರು ಧ್ವನಿ ಎತ್ತುತ್ತಿಲ್ಲ ಎಂದು ಕೂಡಲ ಸಂಗಮ ಸ್ವಾಮೀಜಿ ಅಸಮಾಧಾನ ವಿಚಾರಕ್ಕೆ ಪ್ರತಿಕ್ರಿಯಿಸಿ, ವಿನಯ್ ಕುಲಕರ್ಣಿ, ಸಿಎಂಗೆ ನಾವು 4-5 ಬಾರಿ ಕೇಳಿಕೊಟ್ಟಿದ್ದೀವಿ, ಅವರು ಕೂಡ ನಮಗೆ ಟೈಮ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅಂದು ಹಲವಾರು ಗದ್ದಲಗಳು ನಡೆದಿದ್ದರಿಂದ ಸಿಎಂ ನಮಗೆ ಸಮಯ ಕೊಡಲು ಆಗಿರಲಿಲ್ಲ. ಇನ್ನೊಂದು ವಾರ ಬಿಟ್ಟು ಸ್ವಾಮೀಜಿಯವರನ್ನ ಸಿಎಂಗೆ ಭೇಟಿ ಮಾಡಿಸ್ತೀವಿ. ಕಳೆದ ಬಾರಿ ನಮಗೆ 2D ಮೀಸಲಾತಿ ಕೊಟ್ಟಿದ್ದಾರೆ. ಮುಸ್ಲಿಂ ಸಮುದಾಯದ ಮೀಸಲಾತಿ ಕಡಿಮೆ ಮಾಡಿ ನಮಗೆ ಕೊಟ್ಟಿದ್ದು, ಹಾಗಾಗಿ ಅದನ್ನ ನಾವು ತಿರಸ್ಕರಿಸಿದ್ವಿ ಎಂದರು. ಸದನದಲ್ಲಿ ಈ ಬಗ್ಗೆ ಚರ್ಚೆಗೆ ಅನುಮತಿ ನೀಡುವಂತೆ ಕೇಳಿಕೊಂಡಿದ್ವಿ. ಆದ್ರೆ ಕಳೆದ ಬಾರಿ ಸದನವೇ ನಡೆದಿಲ್ಲ. ನಿರಂತರವಾಗಿ ಮೂಡಾ ಹಗರಣ ಹಾಗೂ ವಾಲ್ಮೀಕಿ ಹಗರಣದಲ್ಲಿಯೇ ಸದನ ಮುಗಿಯಿತು ಅಂತ ವಿನಯ್ ಕುಲಕರ್ಣಿ ಸಮರ್ಥಿಸಿಕೊಂಡಿದ್ದಾರೆ. ಮುಖ್ಯಮಂತ್ರಿಗಳು 4-5 ಸಲ ಹೇಳಿದ ನಂತರ ಮುಖ್ಯಮಂತ್ರಿಗಳು ಟೈಮ್ ಕೊಡ್ತಾ ಇದ್ರು. ಹಲವಾರು ಗದ್ದಲಗಳು ನಡೆದಿದ್ದರಿಂದ ಅವ್ರು ಟೈಮ್ ಕೊಟ್ಟಿಲ್ಲ. ಈಗ ನಾವು ಇನ್ನೊಂದು ವಾರ ಬಿಟ್ಟು ನಾವು ಮುಖ್ಯಮಂತ್ರಿಗಳನ್ನು ಕೇಳಿಕೊಂಡು ಸ್ವಾಮೀಜಿ ಅವ್ರನ್ನ ಅವ್ರನ್ನ ಆಮೇಲೆ ಯಾರು ಬರ್ತಾರೋ ಅವ್ರನ್ನೆಲ್ಲರೂ ಭೇಟಿ ಮಾಡಿಸುವಂತ ಕೆಲಸ ನಾವು ಮಾಡ್ತೀವಿ. ಯಾಕಂದ್ರೆ ಇದಕ್ಕೆ ಹೋರಾಟಕ್ಕೆ ಹಿಂದಿನಿಂದ ಸಾಕಷ್ಟು ಮಂದಿ ಹೋರಾಟ ಮಾಡ್ಯಾರ. ಇವತ್ತು ನಿರಂತರವಾಗಿ ಸ್ವಾಮೀಜಿ ಹೋರಾಟ ಮಾಡಕತ್ತಾರ. ಬಟ್ ಇದಕ್ಕೆ ನಾವು ಮುಖ್ಯಮಂತ್ರಿಗಳಿಗೆ ಯಾವ ರೀತಿ ಮಾಡಬೇಕು ಅನ್ನೋದು ಗೊಂದಲಾಗಿದೆ. ಜೊತೆಗೆ 2D ಇತ್ತಲ್ಲ ಲಾಸ್ಟ್ ಟೈಮ್ ಕೊಟ್ಟಂತ 2D ಅದನ್ನ ಇವತ್ತು ಹೋದು. ಯಾಕಂದ್ರೆ ನಾವು ಅದರಲ್ಲಿ ಮುಸಲ್ಮಾನರ 2B ಇತ್ತು. ಆ 2B ಅನ್ನೋದು ತೆಗೆದು ಹಾಕಿ ನಮಗೆ ಕೊಟ್ಟಂತ ಅದನ್ನ ನಾವು ರಿಜೆಕ್ಟ್ ಮಾಡಿದ್ವಿ. ನಮ್ಗೆ ನಮಗೆ ಅದರ ಅವಶ್ಯಕತೆ ಇಲ್ಲ, ಅದು ಬೇಡ. ಅವ್ರ ರಿಸರ್ವೇಷನ್ ತೆಗೆದು ನಮಗೆ ಕೊಡುವಂತ ರಿಸರ್ವೇಷನ್ ನಮ್ಗೆ ಬೇಡ ಅನ್ನೋದು ನಾವೆಲ್ಲರೂ ಕೂಡ ರಿಜೆಕ್ಟ್ ಮಾಡಿದ್ವಿ. ಇದರ ಬೆಳವಾದಾಗ ಅದರ ವಿರುದ್ಧ ಕೂಡ ನಾವು ಹೋರಾಟ ಮಾಡಿದ್ವಿ. ಯಾಕಂದ್ರೆ ಇನ್ನೊಬ್ಬ ರಿಸರ್ವೇಷನ್ ತೆಗೆದು ನಮ್ಗೆ ಕೊಡುವಂತ ಅವಶ್ಯಕತೆ ನಮಗಿಲ್ಲ ಅಂತ ಅನ್ನೋಂಥದ್ದಾದಾಗ ಅದ ಆಮೇಲೆ ನಂತರ ಅದ ಬಿಜೆಪಿ ಅವರ ಯಾರೋ ಕಡೆಯಿಂದ ಕೋಟಿ ಹಾಕಿಸಿದ್ರು. ಅದು ಕೋರ್ಟಲ್ಲಿ ಖಂಡಿಸಿದೆ. 20 ಜನ ಮನೆ ಹೋದಾಗ ಎಲ್ಲ ಸದನದಲ್ಲಿ ಮಾತಾಡ್ತೀವಿ ಅಂತ ಹೇಳಿ ಅಪ್ಪರಿಸಿದ್ರು. ಪರ್ಮಿಷನ್ ಕೇಳಿಲ್ಲ. ಪರ್ಮಿಷನ್ ಹಾಕಿದ್ವಿ ನಾವು. ಪರ್ಮಿಷನ್ ಕೊಡಲಿಲ್ಲ. ಪರ್ಮಿಷನ್ ಕೊಡಲಿಲ್ಲ. ಲಾಸ್ಟ್ ಟೈಮ್ ಸದನ ನಡೆದಿಲ್ಲಲ್ಲ. ಸದನ ನಡೆಯಲಿಲ್ಲ. ಅಲ್ಲ, ಸ್ವಾಮಿ ಜೊತೆ ಮಾತಾಡಿಲ್ಲ. ಅಲ್ಲ, ಮಾತಾಡಿರಿ. ಬಟ್ ಅವ್ರು ಹೇಳ್ತೀನಿ, ಲಾಸ್ಟ್ ಟೈಮ್ ಸದನದಲ್ಲಿ ನಾವು ಕೆಲವರು ಅಪ್ಲಿಕೇಶನ್ ಹಾಕಿದ್ವಿ. ಬಟ್ ಸದನದಲ್ಲಿ ಸದನ ನಡೆಯಲಿಲ್ಲ. ಎಲ್ಲರೂ ಲಾಸ್ಟ್ ಟೈಮ್ ಸದನ ಇಲ್ಲ. ನೀವು ಮಾಧ್ಯಮದವರು ಅಷ್ಟು ದಿನ ನೀವು ನಿಜಾನ ಸಂಜೆ ಮಟ್ಟ ಏನ್ ತೋರ್ತೀವಿ? ಒಬ್ರು ಪ್ರಶ್ನೆ ಏನಿಲ್ಲ. ಒಂದು ಟೈಮ್ ಎದಕ್ಕೂ ಕೊಡಲಿಲ್ಲ. ಕಂಟಿನ್ಯೂ ಆಗಿ ಮೂಡ ಹಗರಣ, ವಾಲ್ಮೀಕಿ ಹಗರಣ, ಹಗರಣಗಳೊಳಗೆ ಸದನ. ಸರ್, ಮುನಿರತ್ನ ಅವರಂತೂ ಮಾತಾಡಿದಂತಂದ್ರು ಬಹಳ ದೊಡ್ಡ ತಪ್ಪು. ಯಾವುದೋ ಒಬ್ಬ ಸಮಾಜದ ಬಗ್ಗೆ ಯಾರೋ ಇರಲಿ ಅಷ್ಟು ಕೀಳವಾಗಿ ಮಾತಾಡುವಂತಾದಾಗ್ಲಿ ಅಥವಾ ಅದು ಮಾತಾಡುವಂತದನ್ನ ಸದನವಾಗಿ ಯಾರೋ ಅದನ್ನ ಒಪ್ಪಂಗಿಲ್ಲ. ಯಾಕಂದ್ರೆ ಅವ್ರು ಮಾಡಿದಂತ ತಪ್ಪು ಅನ್ನುವಂಥದ್ದು ಸಂದೇಶ ಆಗಲೇ ಇಡೀ ರಾಜ್ಯಕ್ಕೆ ಹೋಗೈತಿ. ಅದು ತಪ್ಪೇ. ಕಾಂಗ್ರೆಸ್ ಸರ್ಕಾರ ದ್ವೇಷ ರಾಜಕಾರಣ ಮಾಡ್ತಿದೆ ಅನ್ನೋ ಒಂದು ಆರೋಪನೇ ಶತ್ರು. ದ್ವೇಷ ರಾಜಕಾರಣ ಅನ್ಸುತ್ತೆ ನಿಮಗೆ? ಅವ್ರು ಬಿಜೆಪಿ ಅವ್ರು ಮಾಡಿದಂತ ದ್ವೇಷ ರಾಜಕಾರಣ ಅಂತ ನಾವು ಯಾರು ಮಾಡಿಲ್ಲ. 1% ಇಲ್ಲ ನಮ್ದು. ನಮ್ಮ ಮಂಡ್ಯ ಮುಖ್ಯಮಂತ್ರಿಯು ಕೂಡ ಅದನ್ನ ಹೇಳಿದ್ರು. ಅವ್ರು ಮಾಡಿದಂತ ಕೆಲಸ ನೀವು ಮಾಡಿದ್ರೆ ಇವತ್ತು ಯಾರಿಗೂ ಪರಿಸ್ಥಿತಿ ಇರ್ತಿರ್ಲಿಲ್ಲ ಅಂತೇಳಿ. ಇವತ್ತು ಅವ್ರು ಮಾಡಿದಂತ ಎಷ್ಟು ಮಂದಿ ಎಷ್ಟೆಷ್ಟು ಮಾಡ್ಯಾರ ಟಾರ್ಚರ್ ಇಡೀ ನಮ್ ಕರ್ನಾಟಕ ಅಷ್ಟಲ್ಲ, ಇದೇ ದೇಶಾದ್ಯಂತ ವಿರೋಧ ಪಕ್ಷದವ್ರು ಮಾಡಿದಂತ ಟಾರ್ಚರ್ ಇವತ್ತು ಮಟ್ಟ ಇತಿಹಾಸದಾಗ ಯಾರು ಮಾಡ್ಬೇಕು? HIV ಇಂಜೆಕ್ಟ್ ಮಾಡಿಸೋದು ಈ ರೀತಿ ಕೀಳುಮಟ್ಟಕ್ಕೆ ಇಳಿಯುವಂತದ್ದು ಏನು ಅವಶ್ಯಕತೆ ರಾಜಕಾರಣ? ಈ ಮುನಿರತ್ನ ಅವ್ರ ಮೇಲೆ ಬಂದಿರೋ ಆರೋಪ, ಕಂಪ್ಲೇಂಟ್ ಕೊಟ್ಟರು ಕಾಪಿಯಲ್ಲಿ ಮಹಿಳೆ ಆರೋಪ ಮಾಡಿದ್ದಾರೆ, FIR ಕಾಪಿಯಲ್ಲಿ ಕೂಡ ಇದೆ. HIV ಇಂಜೆಕ್ಟ್ ಮಾಡಿಸೋದು, ಈ ಯಾರು ತಮ್ಮ ರಾಜಕೀಯ ವಿರೋಧಿಗಳನ್ನ ಹಣಿ ಡ್ರಾಪ್ ಮಾಡಿಸೋದು, ಅವರಿಗೆ HIV ಇಂಜೆಕ್ಟ್ ಮಾಡಿಸೋದು, ಇಂಥ ರಾಜಕಾರಣ ವ್ಯವಸ್ಥೆ ಒಳಗೆ ನಾವು ಫಸ್ಟ್ ರಾಜಕಾರಣ ಎದಕ್ ಬಂದಿತ್ತು ಅನ್ನೋ ಅರ್ಥ ಮಾಡ್ಕೊಂಡು ಬಹಳ ಮುಖ್ಯ. ಯಾಕಂದ್ರೆ ರಾಜಕಾರಣ ವ್ಯವಸ್ಥೆ ಒಳಗೆ ಸಮಾಜಕ್ಕೆ ಒಂದು ಒಳ್ಳೆ ಕೆಲಸ ಮಾಡೋದಾಗಲಿ, ಒಳ್ಳೆ ಸಮಾಜ ಉದ್ದಾರ ಮಾಡೋದಾಗಲಿ, ನಮ್ಮ ಊರನ್ನು ಒಳ್ಳೆ ಅಭಿವೃದ್ಧಿ ಮಾಡೋದಾಗಲಿ ಕನಸನ್ನು ಇಟ್ಕೊಂಡು ರಾಜಕಾರಣ ಮಾಡಬೇಕು.
ಇವತ್ತ ಪರಿಸ್ಥಿತಿ ಸಹಜವಾಗಿ ಕಮರ್ಷಿಯಲ್ ಆಗಿಬಿಟ್ಟಿದೆ ರಾಜಕಾರಣ, ಸಂಪೂರ್ಣ ಕಮರ್ಷಿಯಲ್ ಆಗಿದೆ. ಜನರು ಅವರಾಗಿರ ರಾಜಕಾರಣಿಗಳು ಅವರಾಗಿರೋ, ನಾಟ್ ಓನ್ಲಿ ಬರೀ ನಾವು ರಾಜಕಾರಣಿಗಳನ್ನ ಬ್ಲೇಮ್ ಮಾಡಿದ್ರು ನಡೆಯುವಂತ ವ್ಯವಸ್ಥೆ, ಜನರು ಅವರಾಗಿರೋ ರಾಜಕಾರಣಿಗಳು ಅವರದಾರ. ಈ ವ್ಯವಸ್ಥೆ ಒಳಗೆ ಸಂಪೂರ್ಣವಾಗಿ ವ್ಯವಸ್ಥೆ ಕೆಟ್ಟೋಗಿದೆ. ವ್ಯವಸ್ಥೆ ಕೆಟ್ಟಿದ್ರಿಂದ ಯಾಕಂದ್ರೆ ನಮ್ಮಲ್ಲಿ ಇನ್ನೂ ಉತ್ತರ ಕರ್ನಾಟಕದಲ್ಲಿ ಇವೆಲ್ಲ ಇಲ್ಲ. ಬೆಂಗಳೂರು ಸಿಸ್ಟಮ್ ನಾವು ನೋಡ್ಬಿಟ್ರೆ ಅದು ಅಧೋಗತಿಗೆ ಹೋದಂತ ಸಿಸ್ಟಮ್. ಯಾಕಂದ್ರೆ ನಮ್ಮಲ್ಲಿ ಇನ್ನೂ ಮಾನ ಮರ್ಯಾದೆಗೆ ಏನಾರ ಆಂಜಾರ ಬದುಕ್ತಿರ್ತೀವಿ, ಆಮೇಲೆ ದಿನ ಉತ್ತರ ಕೂಡ ಬದುಕಾಗ್ಲಿ ಎಂದು ಇವತ್ತು ವಿನಯ್ ಕುಲಕರ್ಣಿ ಏನ್ ಮಾಡ್ದು ಇವತ್ತು ಏನೋ ಮಾಡಿದ್ರೆ ಇಡೀ ಊರ್ ತುಂಬಾ ಸುತ್ತಿರ್ತೈತೆ. ಬೆಂಗಳೂರು ಸಿಟಿ ಅಂತಲ್ಲಿ ಆಗ್ಲಿ ಯಾರು ಏನ್ ಮಾಡಿದ್ರು ಏನಾಗಿತ್ತಿ ಅಂತ ವ್ಯವಸ್ಥೆ ಬಂದ ನಂತರ ಇವತ್ತಿನ ವ್ಯವಸ್ಥೆ ಸಂಪೂರ್ಣವಾಗಿ ಕೆಟ್ಟಿದ್ದಂತರು ಸತ್ಯ. ಇವತ್ತು ಒಂದ ಪಕ್ಷ ಆಗಿದೆ, ಎಲ್ಲಾ ಪಕ್ಷದಾಗೂ ನಿನ್ನೂ ಮಾಧ್ಯಮದ ಇವತ್ತು ಕಾಂಗ್ರೆಸ್ ಇರಲಿ ಜೆಡಿಎಸ್ ಇರಲಿ ಬಿಜೆಪಿ ಇರಲಿ ಒಳ್ಳೆಯವರದಾರ ಕೆಟ್ಟವರದಾರ ಎಲ್ಲ ಪಕ್ಷದಾಗೂ. ಬಟ್ ಇವತ್ತು ಜನರನ್ನು ಆಯ್ಕೆ ಮಾಡುವಂತ ಟೈಮಲ್ಲಿ ಒಳ್ಳೆಯವರು ಕೆಟ್ಟ ಒಂದು ಗುರುತಿಸಿ ಆಯ್ಕೆ ಮಾಡೋದು ಜನ ಕಲ್ತ್ಕೋಬೇಕಷ್ಟೇ. ಯಾಕಂದ್ರೆ ಜನರು ಅದಕ್ಕೆ ಕಮರ್ಷಿಯಲ್ ಭೇದಾಗ ಥಿಂಕ್ ಮಾಡಿ ಇವತ್ತು ರಾಜಕಾರಣಿಗಳನ್ನ ಇಲೆಕ್ಟ್ ಮಾಡಕ್ಕಂದ್ರೆ ಪರಿಸ್ಥಿತಿ ಎಲ್ಲಿ ಬರ್ತೈತಿ, ಇದು ಬರುವ ಪರಿಸ್ಥಿತಿ. ಸರಿ, ದ್ವೇಷದ ಮಾತಾಡ್ತಾ ಇದ್ದೀವಿ, ನಾನು ಒಬ್ಬ ಸಾಕ್ಷಿ ಮತ್ತೆ ಇನ್ಯಾರ್ಬೇಕು ನಿಮ್ ತಂದು ನಿಂತ ದೊಡ್ಡ ಸಾಕ್ಷಿ. ಇವತ್ತು 4 ವರ್ಷ ಆತ್ನ ಊರ್ಗೆ ಹೋಗ್ಲ, ಇವತ್ತು 4 ಇಯರ್ಸ್ ಆತ್ನ, ನಿಮ್ಗೆ ಇವತ್ತಿಗೂ ಊರ್ ಹೋಗಿಲ್ಲ. ಕ್ಷೇತ್ರದ MLA ಆಗಿದ್ದೀನಿ, ಕ್ಷೇತ್ರದ ಜನಗಳಲ್ಲಿ ಬಂದು ಈ ರೀತಿ ನಿಂತಿರುವ ಜನರ ಪರಿಸ್ಥಿತಿ ನೋಡಿದ್ದೀನಿ. ಹೋಗಿ ಕಿತ್ತೂರ ಕೂತ್ರೆ ನಾವು ಬೆಳಗ್ಗೆ ಕೂದ ಹೋಗಿ ಹೋಗಿ ಕೂತ್ರೆ ಇವಾಗ ಬೆಳಗ್ಗೆ 7 ಗಂಟೆ ಚಲೋ ಮಾಡ್ತೀನಿ, ರಾತ್ರಿ 11 ಗಂಟೆ ಮಟ್ಟ ಮುಗಿಸ್ತಿದ್ರಿ. ನನ್ನ ಕಡೆ ಏನು ಮತ್ತೆ ಈ ದೇಶದ ರಾಜಕಾರಣ ಏನಿದೆ, ಈ ದೇಶದ ರಾಜಕಾರಣ ಕಣ್ಣು ಕಾಣಂಗಿಲ್ಲ. ಇದ್ರಕ್ಕೇನೆ ದೊಡ್ಡ ಮುಗಿದ್ರೆ ಏನ ಬಹಳ ದೊಡ್ಡ ಏನು ದೇಶದ ರಾಜಕಾರಣ ಮಾತಾಡ್ತೀನಿ, ಎಲ್ಲಿ ದೇಶದ ರಾಜಕಾರಣ ಹೋಗ ಮಾತಾಡ್ರೆ ಮಾಡ್ಕೊಂಡ. ಇವತ್ತಿಂತ ನನ್ನಂತ ಹಲವಾರು ಮಂದಿ ಹೇಳುತ್ತೆ ಇದೇ ಕರ್ನಾಟಕ ಅಷ್ಟ ಇಡೀ ದೇಶ ತುಂಬೋದು. ಯಾಕಂದ್ರೆ ಪವರ್ ಐತೆ ಅಂತ ಪವರ್ ಯೂಸ್ ಮಾಡೋದಕ್ಕೂ ಅದಕ್ಕೆ ಒಂದು ಲಿಮಿಟೇಷನ್ ಇರುತ್ತೆ. ಪವರ್ ಯೂಸ್ ಮಾಡಕ್ಕೆ ಎಲ್ಲೆಲ್ಲಿ ಯೂಸ್ ಮಾಡ್ಬೇಕು ಅನ್ನೋದು, ಒಂದು ಪವರ್ ಯೂಸ್ ಮಾಡೋದಕ್ಕೆ ಯಾವ ಒಳ್ಳೇದಕ್ಕಾಗಿ ಯೂಸ್ ಮಾಡಿ ಪವರ್ ನಾನು ಇದು ಅಷ್ಟೇ ಇದೆ ನಿಮ್ಗೆ. ಥ್ಯಾಂಕ್ ಯು ಸರ್. ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.